ಭಗವಂತ ಭೂಮಿ ಮೇಲುಟ್ಟು ಪ್ರತಿ ಗಂಡು ಹೆಣ್ಣಿಗೂ ಇವ್ರಿಗಿವ್ರು ಅಂತ ಬರೆದಿರ್ತಾನಂತೆ. ಅದೇ ಥರ ಆಕಸ್ಮಿಕವಾಗೋ ಪ್ರಕೃತಿದತ್ತವಾಗೋ ಒಂದಿನ ನಾನು ಇವ್ರನ್ನ ಭೇಟಿಯಾಗೋ ಅವಕಾಶ ಸಿಕ್ತು. ಆವತ್ತಿನ ದಿನ ನಮ್ಮಿಬ್ಬರಲ್ಲೂ ಯಾವ ಪ್ರೀತಿ ಆಗಲಿ ಸ್ನೇಹ ಆಗಲಿ ಇರಲಿಲ್ಲ. ಆದರೆ ಆಕೆ ನೋಡಿದ ಮೊದಲನೇ ಕ್ಷಣಕ್ಕೆ ನನ್ನ ಮನಸ್ಸು ಜಾರ್ತು. ಇವಳು ನನ್ನೋಳು ಅನ್ನಿಸ್ತು. ದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? ಚುಂಬಿಸುವೆನು ಕನ್ನಡಿಯನು ಕ್ಷಣಕ್ಕೆ 100 ಸಲ, ಹಂಗಿಸುವೆನು ನನ್ನೇ ನಾನು. ಹಂಬಲಗಳ ಹೂಬನದಲ್ಲಿ ಕಂಡೆ ಹೊಂಬಿಸಿಲ, ಬಂದಿರುವುದು ಎದೆಗೆ ಜೇನು. ದುಂಬಿಯ ಕಥೆಯ ಬರೆದವನಾರು ಸಿಗಬಹುದೇ? ಈ ಸುಂದರ ಘಳಿಗೆ ಎಂದಿಗೂ ಹೀಗೆ ಇರಬಹುದೇ? ಕಾಯುವುದು ಹಾಗೂ ಬೇಯುವುದು ನೀ ಬಂದು ಬೇಗ ನಿಲ್ಲಿಸಿಬಿಡು. ಹಿಂಜರಿಕೆ ನಿಂಗೂ ಇರಬಹುದು, ನಿಂತ ಕಡೆ ನನ್ನ ನೆನೆದು ಬಿಡು. ನೀ ಸೂಸುವ ಸೌಗಂಧವ ನನ್ನ ಸಿರಿಗೆ ಕಳಿಸಿ ಕೊಡು. ಮೋಹದ ವ್ಯಥೆಯ ತಿಳಿದವಳಾಗಿ ನಗಬಹುದೇ? ನೀ ಕಂಡರೆ ಸಾಕು ಜೀವವು ಮರಳಿ ಬರಬಹುದೇ? ನೆನಪುಗಳ ಹೊದ್ದು ಮಲಗಿರುವೆ, ಬಯಕೆಗಳ ಕದ್ದು ಬೆಳೆಸಿರುವೆ. ಭರವಸೆಯ ಕಾಲು ಹಿಡಿದಿರುವೆ, ಭಾವನೆಗೆ ಕೈಯ ಮುಗಿದಿರುವೆ. ಮನಮೋಹಕ ತುಸುಮಾದಕ ಕಲ್ಪನೆಗಳ ನಿಂಗಿಲ್ಲವೇ? ಚಂದ್ರನ ಕಾಂತಿ ಕಡು ಬಿಸಿಲಂತೆ ಸುಡಬಹುದೇ? ಕಾಂತದ ಏಟು ತಿನ್ನದವನೊಬ್ಬ ಇರಬಹುದೇ? ಜುಂಬರ ಬರ ದುಂಬಿಯಾಗುವೆ ನನ್ನೊಲವಿನ ಹೂವು ನೀನು. ಬೆರಚುವ ಇಂಚರಗಳ ಹೀಗೆ ಹಾಡುವೆ ನಂಗೇನಿದೆ ಕೆಲಸ ಇನ್ನು. ಪ್ರಪಂಚದಲ್ಲಿರೋ ಎಲ್ಲ ಖುಷಿನೂ ನಿನಗೆ ಕೊಡ್ತೀನಿ ಅನ್ನೋ ಪ್ರಾಮಿಸು ನಾನು ಮಾಡಲ್ಲ. 24 ಗಂಟೆನೂ ಸುಖದ ಒನಲ್ನಲ್ಲಿ ತೇಲಿಸ್ತೀನಿ ಅನ್ನೋ
ಆಶ್ವಾಸನೆಯೂ ನಾನು ಕೊಡಲ್ಲ. ಇರೋ ಅಷ್ಟು ದಿನ ಕಣ್ಣಿಗೆ ಕಣ್ಣಾಗಿ ನಿನ್ನ ಮನಸ್ಸಿಗೆ ನೋವಾಗದೇ ಇರೋ ಥರ ಪ್ರೀತಿ ಕೊಟ್ಟು ಕಾಪಾಡ್ತೀನಿ. ನನ್ನ ಮನೆಗೆ, ನನ್ನ ಬಾಳಿಗೆ ಬೆಳಕಾಗಿ ಬರ್ತೀಯ ಚಿನ್ನಮ್ಮ. ಐ ಲವ್ ಯು.